ನೋಡಿ ಫುಲ್ ರೋಡ್ ಫುಲ್ ಕವರ್ ಆಗಿದೆ. ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಜಾಹ್ನವಿ. ವೆಲ್ಕಮ್ ಬ್ಯಾಕ್ ಟು ಮೈ ಯೂಟ್ಯೂಬ್ ಚಾನಲ್. ಸೊ ಇವತ್ತು ಸಂಕ್ರಾಂತಿ ಹಬ್ಬ. ಸಂಕ್ರಾಂತಿ ಹಬ್ಬ ಅಂದರೆ ನಿಮ್ಗೆ ಎಲ್ಲರ ಮುಖದಲ್ಲಿ ಒಂದು ನಗು ಬರುತ್ತೆ ಅಲ್ವಾ? ಹೌದು, ನಾನು ನಿಮ್ಮೆಲ್ಲರ ರೀತಿಯಲ್ಲಿ ಸಂಕ್ರಾಂತಿ ಹಬ್ಬದ ತಯಾರಿ ಮಾಡ್ಕೊತಾ ಇದ್ದೀನಿ. ನಾನು ಏನೇನು ತಂದೆ ಅಂತ ನಾನು ನಿಮಗೆ ತೋರಿಸ್ಬೇಕು. ಅದ್ರ ಪ್ರೈಸು ಹೇಳ್ತೇನೆ, ಎಷ್ಟು ಡಿಫ್ರೆನ್ಸ್ ಇದೆ ಅಂತ ನೋಡ್ಕೊಂಡು ನಿಮಗೆ. ನಂಗೆ ಗೊತ್ತಿಲ್ಲ ಏನಿದು. ಇದು ಹೆಸರಾ? ಇದು ಜೀರಿಗೆ ಪೆಪ್ಪಿ. ಎಸ್, ಹಬ್ಬಕ್ಕೆ. ಏನ್ ಹೇಳ ಹಬ್ಬ? ಸಂಕ್ರಾಂತಿ. ಸಂಕ್ರಾಂತಿ ಹಬ್ಬನಾ? ಕೇಳಿ, ಎಲ್ಲರಿಗೂ ಸಂಕ್ರಾಂತಿ ಹಬ್ಬ ಯಾಕೆ ಬರುತ್ತೆ ಅಂತ ನಮ್ಮ ಸಾನ್ವಿಗೆ ಗೊತ್ತಿಲ್ವಂತೆ. ಓಕೆನಾ? ಸಂಕ್ರಾಂತಿ ಹಬ್ಬ ಏನಕ್ಕೆ ಬರುತ್ತೆ ಅಂತ ಹೇಳಿ. ಓಕೆನಾ ಸಾನ್ವಿ? ಹಾಂ. ಆಮೇಲೆ ಇದೇನು ಸಾನ್ವಿ? ಕೊಬ್ಬರಿ. ಇದು ಕೊಬ್ಬರಿ ಅಂತಾರೆ. ಕೊಬ್ಬರಿ ಹೇಳಿ. ಇದೊಂದು ಕೊಬ್ಬರಿಗೆ ಎಷ್ಟು? ಇದು ಒಂದು ಕೊಬ್ಬರಿ ಬಂದು $4 ಆಯಿತು. $4 ಆಯಿತು ಅಂದರೆ ಅಂದಾಜು ಒಂದು $250 ಆಗಿರುತ್ತೆ. ಮತ್ತು ಅದು ತಂದೆಲ್ಲ ಜೀರಿಗೆ ಮತ್ತು ಕಪ್ಪುದು ಮತ್ತು ಬೆಲ್ಲ ಎಲ್ಲ ಸೇಮ್ ಸ್ವಲ್ಪ ಜಾಸ್ತಿ ರೇಟೇ ಇತ್ತು ಅಂತ ಹೇಳ್ತೀನಿ ಕಂಪೇರಿಟಿವ್ಲಿ ಇಂಡಿಯಾ. ಇಲ್ಲೆಲ್ಲ ಇದು ಬಂದು ಒಂದು 300 ಇತ್ತು. ಮತ್ತು ಅದೆಲ್ಲ ಆಯಿತು. ಹಬ್ಬದೆಲ್ಲ ನಾನು ಫಸ್ಟು ಎಳ್ಳು ಬೆಲ್ಲನ ಪ್ರಿಪೇರ್ ಮಾಡಿಕೊಂಡು ಆಲ್ರೆಡಿ ನಾನೊಂದು ಮಿನಿ ಬ್ಲಾಗ್ನ ಹಾಕಿದ್ದೀನಿ. ಅದನ್ನು ನೀವು ನೋಡಿ ನಾನು ಆಲ್ರೆಡಿ ಎಳ್ಳು ಬೆಲ್ಲ ಪ್ರಿಪೇರ್ ಮಾಡ್ಕೊಂಡು, ಅದಾದಮೇಲೆ ನಾನು ಫಸ್ಟ್ ಟೈಮ್ ಟ್ರೈ ಮಾಡಿದ್ದು ಇದು ಸಿಹಿ ಪೊಂಗಲ್ ಮಾಡೋಣ ಅಂತ. ತುಂಬ ಚೆನ್ನಾಗಿ ಬಂತು ಸಿಹಿ ಪೊಂಗಲ್ಲು. ಆ್ಯಕ್ಚುಲಿ ನಾನು ಒಂದು 2-3 ವೀಡಿಯೋ ನೋಡಿದೆ. ಸೊ ನನಗೊಂದು ಐಡಿಯಾ ಬಂತು. ನಾನೇನು ಒಂದು ಹೇಳ್ತೀನಿ ಅಂದರೆ, ಸಿಹಿ ಪೊಂಗಲ್ಗೆ ಸ್ವಲ್ಪ ಹಾಲು ಹಾಕ್ಕೊಳ್ಳಿ ಮತ್ತು ಇದು ಕೊಬ್ಬರಿ ಹಾಕ್ಕೊಳ್ಳಿ, ತುಪ್ಪದಲ್ಲಿ ಸ್ವಲ್ಪ ಹುರ್ಕೊಂಡು, ಅವಾಗ ಚೆನ್ನಾಗಿರುತ್ತೆ. ಸೊ ಇದನ್ನೆಲ್ಲ ಮುಗಿಸ್ಕೊಂಡು ನಾನು ಪೂಜೆ ಎಲ್ಲ ಮಾಡ್ಕೊಂಡ್ವಿ ಸಾನ್ವಿ ಜೊತೆ. ಆಯಿತಾ? ಇದು ನಮ್ಮ ಸಿಂಪಲ್ ಸಂಕ್ರಾಂತಿ ಹಬ್ಬ. ಈ ಸಂಕ್ರಾಂತಿ ಹಬ್ಬ ನಾನು ಹೊರಗಡೆ ಹೋಗೋಕ್ಕಾಗಲಿಲ್ಲ, ಯಾಕೆಂದರೆ ತುಂಬ ಸ್ನೋ ಇತ್ತು ಮತ್ತು ಸ್ನೋ ಸ್ಟ್ರಾಮು ಆಗಿತ್ತು. ಸೊ ಈ ಟೈಮಲ್ಲಿ ಹೊರಗಡೆ ಅವರು ಎಲ್ಲಿ ಚಳಿ ಕಫ ಎಲ್ಲ ಆಗಿಬಿಡುತ್ತಲ್ಲ, ಸೊ ಅದಕ್ಕೋಸ್ಕರ ನಾನು ಹೋಗೋಕ್ಕೆ ಹೋಗಿಲ್ಲ. ಸೊ ನಾನು ನಿಮಗೆ ತೋರಿಸ್ತೀನಿ ಬನ್ನಿ ಈಗೆಲ್ಲ ಆಯಿತು. ಸ್ಟ್ರಾಮ್ ನೋಡಿ, ಇದು ವಿಡಿಯೋ ಬರ್ತಾ ಇದೆಯಲ್ಲ, ಇದು ಪ್ಲೇ ಆಗ್ತಾ ಇದೆಯಲ್ಲ, ಇದು ಒಂದು ಸಂಜೆ ಟೈಮ್, ಸಂಜೆ ಸ್ನೋ ಸ್ಟ್ರಾಮ್ ಅದು ಸ್ಟಾರ್ಟ್ ಆಗಿದ್ದು. ನೋಡಿ ರೋಡೆಲ್ಲ ಫುಲ್ ಕವರ್ ಆಗಿದೆ ಆಯಿತಾ? ರೋಡೆಲ್ಲ ಫುಲ್ಲು ಕವರ್ ಆಗಿ ನೋಡಿ, ಎಷ್ಟು ಆ ಕಡೆ ಎಲ್ಲ ರೋಡೆಲ್ಲ ಫುಲ್ ಕವರ್ ಆಗಿದೆಯಲ್ಲ. ಸೊ ಇದು ಬೆಳಗ್ಗೆ ಬಂದು ಎಲ್ಲ ಆಲ್ರೆಡಿ ಕ್ಲೀನಿಂಗ್ ಆಗ್ತಾಯಿದೆ. ಕ್ಲೀನಿಂಗ್ ಮಾಡಿ ಅದನ್ನೆಲ್ಲ ಒಂದೊಂದು ಸೈಡ್ ಗುಡ್ಡೆ ಥರ ಮಾಡಿ ಹಾಕ್ತಾರೆ. ಮತ್ತು ರೋಡನ್ನ ನಾವು ಆಲ್ರೆಡಿ ಆಟೋಮೆಟಿಕ್ಕಾಗಿ ಬಂದು ವೆಹಿಕಲ್ಗಳು ಬಂದು ಆವಾಗಲೇ ರೋಡೆಲ್ಲ ಕ್ಲಿಯರ್ ಮಾಡ್ತಾರೆ. ಮತ್ತು ಐಸ್ ಜಾರಬಾರ್ದು, ಸ್ವಲ್ಪ ಉಪ್ಪನ್ನ ಹಾಕ್ತಾರೆ. ದಪ್ಪ ಉಪ್ಪು ಬರುತ್ತಲ್ಲ, ಅದನ್ನು ಸ್ವಲ್ಪ ಹಾಕ್ತಾರೆ. ನೋಡಿ ಎಷ್ಟು ಚೆಂದ ಕ್ಲೀನ್ ಮಾಡ್ತಿದ್ದಾರಲ್ಲ. ಸೊ ಹೀಗೆ ಕ್ಲೀನ್ ಮಾಡ್ತಾರೆ. ಸೊ ಅದಾದಮೇಲೆ ನಾನು ನಿಮಗೇನು ಅನಿಸುತ್ತೆ ಸಂಕ್ರಾಂತಿ ಹಬ್ಬ? ನನಗೇನು ನೆನಪಾಗುತ್ತೆ ಸಂಕ್ರಾಂತಿ ಹಬ್ಬ? ನಾನು ನನ್ನ ತಮ್ಮ ತಂಗಿ 3 ಜನನೂ ಎಳ್ಳು ಬೆಲ್ಲನ ಬೀರಕ್ಕೆ ಹೋಗ್ತಾ ಇದ್ವಿ. ಸೊ ಅವಾಗ ಎಳ್ಳು ಬೆಲ್ಲ ಬೀರೋದು ಅಂತ ಮನೆಗೆ ಹೋಗಿ ಕೊಡೋದು ಅನ್ನೋದೇ ಒಂದು ಖುಷಿಯಲ್ಲ. ನಾನು ನನ್ನ ತಂಗಿ ಹೋಗ್ಬೇಕಾದ್ರೆ ನನ್ನ ತಮ್ಮ ಕೇಳ್ತಿದ್ದ, ಅಕ್ಕ ನಾನು ಬರ್ತೀನಿ, ಆಟ ಮಾಡ್ತಿದ್ದ ಅಲ್ಲ. ಈಗ ಬಾ ಅಂದ್ರೂ ಅವನು ಬರಲ್ಲ. ಸೊ ಇದು ಮಾರನೇ ಬೆಳಗ್ಗೆ ಇದು ಸ್ನೋ ಎಲ್ಲ ಸ್ವಲ್ಪ ಒಂದು 1 ಡೇ ಆದಮೇಲೆ ನೋಡಿ, ಇದು ಗುರುವಾರ ಅಲ್ಲಿ ಏನೆಲ್ಲ ಅದು ಇಟ್ಟಿದ್ದಾರಲ್ಲ, ಅದು ಗುರುವಾರ ಬಂದು ಕಸನ ಅದನ್ನೆಲ್ಲ ತೊಗೊಂಡೋಗ್ತಾರೆ. ಸೊ ಇಲ್ಲಿ ಪ್ರತಿ ಗುರುವಾರ ಬರ್ತಾರೆ. ಇಲ್ಲಿ ಕಸದ್ದನ್ನು 3 ಪಾರ್ಟ್ಸ್ ಆಗಿ ಡಿವೈಡ್ ಮಾಡ್ತಾರೆ. ಸೇಮ್ ನಮ್ಮ ಇಂಡಿಯಾದಲ್ಲಿ ಹೇಗೆ ಬರ್ತಾರಲ್ಲ, ಫುಲ್ ಸಾಂಗ್ ಎಲ್ಲ ಹಾಕ್ಕೊಂಡು, ಇಲ್ಲಿ ಸಾಂಗ್ ಎಲ್ಲ ಹಾಕ್ಕೊಂಬರಲ್ಲ, ಐ ಮಿಸ್ ದ್ಯಾಟ್ ಆಯಿತಾ. ಸೊ ಇಲ್ಲಿ ನಾರ್ಮಲಾಗಿ ಬಂದು ಕರ್ಕೊಂಡು ಹೋಗೋದು. ಗ್ರೀನ್ ಕಲರ್ ಬಂದು ವೆಟ್ ಆಗಿರ್ಬೋದು, ಮತ್ತು ಡ್ರೈ ಮತ್ತು ರೀಸೈಕಲ್ ಅಂತ ಇರುತ್ತೆ. ಸೊ ಹಾಗಾಗಿ ನೋಡಿ, ಇಲ್ಲಿ ಫುಲ್ ಗುಡ್ಡೆ ಥರ ಆಗಿದೆಯಲ್ಲ ಸ್ನೋ ಎಲ್ಲ. ಅದು ಹೆಂಗಾಗುತ್ತೆ ಅಂದರೆ ಲಾಸ್ಟಿಗೆ ಫುಲ್ ಕಪ್ಪಾಗ್ಬಿಡುತ್ತೆ. ಎಷ್ಟು ಅಸಹ್ಯ ಆಗುತ್ತೆ ಅಂದರೆ ನೋಡಿ, ಫಸ್ಟು ಅಷ್ಟು ಚೆನ್ನಾಗಿರುತ್ತಲ್ಲ ವೈಟಿಗೆ, ಬರ್ತಾ ಅದು ಫುಲ್ ಕಪ್ಪಾಗುತ್ತೆ ಆಯಿತಾ, ಕಪ್ಪಾಗಿ ಕರ್ಗೋಗ್ಬಿಡುತ್ತೆ. ಸೊ ಇದೇ ನೋಡಿ, ಇದು ಪಾರ್ಕ್ ಆಗಿ ವಾಕ್ ಮಾಡ್ಕೊಂಬಂದ್ವಿ ನಾನು ಮತ್ತು ಸಾನ್ವಿ. ಇದು ಪಾರ್ಕ್, ಓಕೆನಾ? ಇದೇ ಪಾರ್ಕಲ್ಲಿ ಸಮ್ಮರಲ್ಲಿ ಎಷ್ಟು ಗ್ರೀನರಿ ಇರುತ್ತೆ. ಇದು ಪಾರ್ಕ್ ನೋಡಿ ಎಲ್ಲ ಫುಲ್ ಕ್ಲೋಸ್ ಮಾಡ್ತಾರೆ. ಅಲ್ಲಿ ನೋಡ್ಬೋದು, ಅಲ್ಲಿ ಗೇಟ್ ಹಾಕಿದ್ದಾರೆ. ಸೊ ಅಲ್ಲಿ ಕಾರೆಲ್ಲ ಪಾರ್ಕಿಂಗ್ ಇರುತ್ತೆ ನಮಗೆ ಸಮ್ಮರಲ್ಲಿ ಆಯಿತು ಅಂದರೆ. ಸೊ ಇವಾಗ ಅಲ್ಲಿ ಯಾರಿಗೂ ಹೋಗೋಕ್ಕೆ ಹಲೋ ಇರೋಲ್ಲ, ಯಾಕೆಂದರೆ ಫುಲ್ ಗೇಟ್ ಹಾಕ್ಬಿಟ್ಟು ಕ್ಲೋಸ್ ಮಾಡಿರ್ತಾರೆ. ಬಟ್ ಇದನ್ನು ಮಾತ್ರ ಕ್ಲೀನ್ ಮಾಡ್ತಾರೆ. ರೋಡ್ ಸ್ವಲ್ಪ ವಾಕ್, ಏನಾದ್ರು ಬಿಸಿಲು ಬಂದಾಗೆಲ್ಲ ಮಾಡಲಿಕ್ಕೆ ವಾಕ್ ಮಾಡ್ತಾರೆ ಇಲ್ಲಿ ಎಲ್ಲ ಗ್ಲೌಸ್ ಹಾಕ್ಕೊಂಡು, ಜಾಕೆಟ್ ಎಲ್ಲ ಹಾಕ್ಕೊಂಡು. ಎಷ್ಟು ಚಳಿ ಇದ್ರೂ ವಾಕ್ ಮಾಡ್ತಾರೆ ಇಲ್ಲಿ. ಇದು ವಾಕಿಂಗು. ಅಲ್ಲೆಲ್ಲ ಮಕ್ಕಳು ನೋಡಿ, ಅಲ್ಲೆಲ್ಲ ಫುಲ್ ಸ್ನೋ ಇರುತ್ತೆ.
ಸೊ ನೀವೆಲ್ಲ ಹೇಗೆ ಸಂಕ್ರಾಂತಿ ಹಬ್ಬನ ಆಚರಿಸಿದ್ರಿ ಅಂತ ಹೇಳಿ. ಸೊ ನಂದು ಈ ಥರ ಸಿಂಪಲ್ ಸಂಕ್ರಾಂತಿ ಹಬ್ಬ ಆಯಿತು. ಮತ್ತು ಇನ್ನೊಂದೇನು ಹೇಳ್ತೀನಿ ಅಂದರೆ, ಈಗ ನೀವು ನಿಮ್ಮ ಅಮ್ಮಂದಿರನ್ನ ಕೇಳಿ ನೋಡಿ, ಅವ್ರು ಹೇಗೆ ಸಂಕ್ರಾಂತಿ ಹಬ್ಬ ಮಾಡ್ತೀರೋ ಅದು ಡಿಫ್ರೆಂಟ್ ಆಗಿರುತ್ತೆ. ಈಗ ನಾನು ಹೇಗೆ ಮಾಡ್ತಿದ್ದೆ ಅನ್ನೋದು ತುಂಬ ಡಿಫ್ರೆಂಟ್ ಆಗಿರುತ್ತೆ. ನೀವು ಹೇಗೆ ಮಾಡ್ತಿದ್ರಿ? ಸೊ ಒಬ್ಬೊಬ್ರದ್ದು ಒಂದೊಂದು ಥರ ಮೆಮೊರಿ. ಸೊ ನನಗೆ ಸಂಕ್ರಾಂತಿ ಹಬ್ಬ ಅಂದರೆ ನನ್ನ ತಂಗಿ ಮತ್ತು ನನ್ನ ತಮ್ಮ ನೆನಪಾಗ್ತಾರೆ. ನಿಮಗೆ ಸಂಕ್ರಾಂತಿ ಹಬ್ಬ ಅಂದರೆ ಏನು ನೆನಪಾಗುತ್ತೆ ಅಂತೇಳಿ, ಅದು ಎಸ್ಪೆಷಲಿ ನಮ್ಮ ರೈತ ಬಾಂಧವರಿಗೆ ಇದು ಸಂಕ್ರಾಂತಿ ಹಬ್ಬ ಅಂದರೆ ಸುಗ್ಗಿ ಹಬ್ಬ ಅಂತ ಹೇಳ್ತಾರೆ. ಇದೊಂದು ಸಮೃದ್ಧಿಯನ್ನು ತಂದುಕೊಡುತ್ತೆ ಅಂತ ಹೇಳ್ತಾರಲ್ಲ, ಹೌದು. ಸೊ ಈ ವಿಡಿಯೋ ನಾನು ಇಲ್ಲೇ ಸ್ಟಾಪ್ ಮಾಡ್ತಾ ಇದ್ದೀನಿ. ನೋಡಿ ಎಷ್ಟು ಸ್ನೋಯಿಂದ ಹಿಂಗೆಲ್ಲ ಕ್ಲೋಸ್ ಆಗಿದೆ, ಯಾರೂ ಬರಲ್ಲ ಆಯಿತಾ. ಈ ಸ್ನೋ ಟೈಮಲ್ಲಿ ಯಾರೂ ಆಟ ಆಡೋಕ್ಕೆ ಬರಲ್ಲ, ಎಲ್ಲ ಕ್ಲೋಸ್ ಆಗಿರುತ್ತೆ. ನಾವು ಸುಮ್ಮನೆ ಹಂಗೆ ವಾಕ್ ಮಾಡ್ಕೊಂಡು ಹೋಗೋಣ. ಸ್ವಲ್ಪ -5 ಏನಾಯಿತು ಡಿಗ್ರಿ. ಸೊ ಅದಕ್ಕೋಸ್ಕರನೇ ಸಾವಿನ ಆಚೆ ಕರ್ಕೊಬಂದು. ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂದರೆ ಪ್ಲೀಸ್ ಎಲ್ಲರೂ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್ ಅಂತ ಹೇಳ್ತಾ ಇದ್ದೀನಿ.